ನಮಗೆ ಕಳೆದ ವಾರ ನಾವು ನೋಡ್ತಾ ಇದ್ವಿ ದೇವರನ್ನ ನಾವು ಹೇಗೆ ಭೇಟಿ ಆಗಬಹುದು ಅನ್ನೋ ವಿಷಯವನ್ನ ಸೊ ಈ ವಾರ ನಾವು ನೋಡ್ತಾ ಇರುವಂತದ್ದು ಅದು ಕಳೆದ ವಾರದ ಕೊನೆಯಲ್ಲಿ ನಾವು ನೋಡಿದ್ದೇನಂದ್ರೆ ಯಾಕೆ ಯೇಸು ಮಾತ್ರ ನಮಗೆ ಮಾರ್ಗವಾಗಿದ್ದಾನೆ ಅಂದ್ರೆ ಹೇಗೆ ಭೇಟಿ ಆಗ್ಬೋದು ಅಂತ ಹೇಳಿ ಮತ್ತೆ ಯೇಸು ಮೂಲಕ ನಾವು ಭೇಟಿ ಆಗ್ಬೋದು ಅನ್ನೋ ಒಂದು ಕನ್ಕ್ಲೂಷನ್ ಗೆ ಬಂದಿದ್ವಿ ಸೊ ಈ ವಾರ ನಾವು ನೋಡ್ತಾ ಇರುವಂತದ್ದು ಕಳೆದ ವಾರದ ಒಂದು ವಚನ ನಾವು ನೋಡಿದ್ರೆ ಕಂಠಪಾಠ ವಚನ ಯೋಹಾನ್ ಸುವಾರ್ತೆ 14:6 ಎಷ್ಟು ಜನ ಹೇಳ್ತೀರಾ ನಿಮ್ಮಲ್ಲಿ ವಚನ ಯಾರಿಗಾದ್ರೂ ಕಂಠಪಾಠ ಆಗಿದೆಯಾ ಯೋಹಾನ್ ಸುವಾರ್ತೆ 14:6 ಆಗಿದ್ರೆ ಮೈಕ್ ಆನ್ ಮಾಡಿ ಹೇಳಿ ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ನನ್ನ ಮೂಲಕವಾಗಿ ಯಾರು ತಂದೆಯ ಬಳಿಗೆ ಬರುವುದಿಲ್ಲ ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ ಯೋಹಾನ 16:6 ಆದ್ರೆ ಕನ್ನಡದಲ್ಲಿ ಹೇಳಿದವರು ಇದನ್ನ ಯಾರು ಹೇಳಿದ್ದ ಅನ್ನೋದು ಬಿಟ್ಬಿಟ್ಟಿದ್ದಾರೆ ಅಲ್ವಾ ಯೇಸು ಅವನಿಗೆ ಅಂತ ಯಾರು ಹೇಳಿಲ್ಲ ಯಾರು ಹೇಳಿದ್ದು ಯೇಸು ಸ್ವಾಮಿ ಹೇಳಿದ್ದು ಅದಕ್ಕೆ ಯೇಸು ಅವನಿಗೆ ನಾನೇ ಮಾರ್ಗವು ಸತ್ಯವು ಜೀವವೂ ಆಗಿದ್ದೇನೆ ಅನ್ನೋದನ್ನ ಹೇಳ್ತಾರೆ ನನ್ನ ಮೂಲಕವಾಗಿ ಹೊರತು ಯಾರು ತಂದೆಯ ಬಳಿಗೆ ಬರುವುದಿಲ್ಲ ಅಂತ ಸೊ ಹಾಗಾಗಿ ಯೇಸುವೆ ಮಾರ್ಗವಾಗಿದ್ದಾನೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ ಇವತ್ತಿನ ಅಂಶ ಏನಂದ್ರೆ ಯಾಕೆ ಯೇಸು ಮಾತ್ರವೇ ಮಾರ್ಗ ಅಂತ ಈಗ ನಾನೇ ಮಾರ್ಗವು ಅಂತ ತಾನೇ ಯೇಸು ಸ್ವಾಮಿ ಹೇಳಿರೋದು ನಾನೇ ಮಾರ್ಗ ಸತ್ಯ ಜೀವ ಅಂತ ಹೇಳ್ತಿದಾರಂದ್ರೆ ಮ್ಯೂಟ್ ಮಾಡ್ಕೊಳ್ಳಿ ಎಲ್ಲ ಸೊ ಇಲ್ಲಿ ನಾನೇ ಮಾರ್ಗ ಅಂತ ಹೇಳಿದ್ದಾರೆ ಈಗ ನಾವು ನೋಡಿದ್ವಿ ಅದು ಯೋಹಾನ್ ಸುವಾರ್ತೆ 14:6 ಸೊ ಈಗ ನಮ್ಮ ಅಂಶ ಏನಂದ್ರೆ ಯಾಕೆ ಯೇಸು ಮಾತ್ರವೇ ಮಾರ್ಗ ಯಾಕೆ ಯೇಸು ಮಾತ್ರವೇ ನಮಗೆ ಮಾರ್ಗವಾಗಿದ್ದಾರೆ ಅನ್ನೋದನ್ನ ನೋಡ್ತಾ ಇದ್ದೀವಿ 1 ಯೋಹಾನ 3:8 ನಮಗೆ ತುಂಬಾ ಸ್ಪಷ್ಟವಾಗಿ ಹೇಳುತ್ತದೆ ಏನಂತ ಹೇಳಿದ್ರೆ ಪಾಪ ಮಾಡುವವನು ಸೈತಾನನಿಂದ ಹುಟ್ಟಿದವನಾಗಿದ್ದಾನೆ ಆದಿಯಿಂದಲೂ ಸೈತಾನನು ಪಾಪ ಮಾಡುವವನಾಗಿದ್ದಾನಲ್ಲ ಸೈತಾನನ ಕೆಲಸಗಳನ್ನು ಲಯ ಮಾಡುವುದಕ್ಕೋಸ್ಕರವೇ ದೇವಕುಮಾರನು ಪ್ರತ್ಯಕ್ಷನಾದನು ಯಾಕೆ ನಮಗೆ ಯೇಸು ಮಾತ್ರವೇ ಮಾರ್ಗ ಅಂದ್ರೆ ಯೇಸು ಸ್ವಾಮಿ ಮಾತ್ರನೇ ಈ ಲೋಕದಲ್ಲಿ ಸೈತಾನನ ಕಾರ್ಯಗಳನ್ನ ಲಯ ಮಾಡೋದಕ್ಕೆ ಬಂದಿರೋದು ನಮ್ಗೆ ಯಾರಾದ್ರೂ ಶತ್ರು ಇದಾರಂದ್ರೆ ಅದು ಸೈತಾನ ಯಾಕಂದ್ರೆ ಮನುಷ್ಯರನ್ನ ಆದಮ ಅವನಿಂದ ಹಿಡಿದು ಇಲ್ಲಿಯವರೆಗೂನು ಪಾಪದಲ್ಲಿ ಬೀಳಿಸೋದಕ್ಕೆ ಅಥವಾ ದೇವರಿಂದ ಜನರನ್ನ ದೂರ ನಡೆಸೋದಕ್ಕೆ ಕಾರಣನು ಯಾರು ಅಂದ್ರೆ ಸೈತಾನನು ಹಾಗಾಗಿ ಸೈತಾನನು ಜನರನ್ನ ಅವಿಶ್ವಾಸದಲ್ಲಿ ನಡೆಸಿ ಅವಿಧೇಯತೆಯಲ್ಲಿ ನಡೆಸಿ ಪಾಪದಲ್ಲಿ ನಡೆಸಿ ಕೊನೆಗೆ ಅವರನ್ನ ದೇವರಿಂದ ದೂರ ಮಾಡ್ತಾನೆ ಎಂಬುದಾಗಿ ಸೈತಾನನು ಅದು ಆದಿದಲ್ಲೂ ಪಾಪ ಮಾಡುವನಾಗಿದ್ದ ಅಂದ್ರೆ ಏನು ಆದಿದಲ್ಲೂ ಸೈತಾನನು ಪಾಪ ಮಾಡುವನಾಗಿದ್ದ ಅಂದ್ರೆ ಆದಿದಲ್ಲೂ ಅಂದ್ರೆ ಪರಲೋಕದಿಂದಲೂ ಕೂಡ ಮನುಷ್ಯರನ್ನ ದೇವರು ಸೃಷ್ಟಿ ಮಾಡುವುದಕ್ಕೆ ಮುಂಚೆಯಿಂದಲೂ ಕೂಡ ಸೈತಾನನು ಪಾಪ ಮಾಡುವನಾಗಿದ್ದ ಅಂತ ಅದು ಹೇಗೆ ಅಂದ್ರೆ ಮನುಷ್ಯರನ್ನ ದೇವರು ಸೃಷ್ಟಿಸುವುದಕ್ಕೆ ಮುಂಚೆ ದೇವರು ಆತ್ಮಿಕ ಲೋಕವನ್ನ ಸೃಷ್ಟಿ ಮಾಡ್ತಾರೆ ಈ ಭೂಲೋಕವನ್ನ ದೇವರು ಸೃಷ್ಟಿ ಮಾಡುವುದಕ್ಕೆ ಮುಂಚೆ ದೇವರು ಆತ್ಮಿಕ ಲೋಕವನ್ನ ಆತ್ಮಿಕ ರಾಜ್ಯವನ್ನ ಸೃಷ್ಟಿ ಮಾಡ್ತಾರೆ ಪರಲೋಕದಲ್ಲಿ ಆಗ ಸೃಷ್ಟಿ ಮಾಡಿದವರಲ್ಲಿ 3 ಜನ ಪ್ರಧಾನ ದೇವದೂತರು ಅಂತ ಇದ್ದಾರೆ 3 ಜನ ಪ್ರಧಾನ ದೇವದೂತರು ಮುಖ್ಯ ದೇವದೂತರು ಯಾರವರು ಅಂದ್ರೆ 1ನೇದು ಲೂಸಿಫರ್ ಅಂತ ಹೆಸರು 2ನೇದು ಮೀಕಾಯೆಲ್ 3ನೇದು ಗಾಬ್ರಿಯಲ್ ಈ 3 ಪ್ರಧಾನ ದೇವದೂತರು ಲೂಸಿಫರ್ ಮೀಕಾಯೆಲ್ ಮತ್ತು ಗಾಬ್ರಿಯಲ್ ಸೊ ಲೂಸಿಫರ್ ಅನ್ನ ಕೆಲಸ ಏನಾಗಿತ್ತು ಅಂದ್ರೆ ದೇವರನ್ನ ಆರಾಧನೆ ಮಾಡುವಂತದ್ದು
ಸೊ ಇಲ್ಲಿ ನಾವು ನಿನ್ನೆ ಇಲ್ಲೊಂದು ಬೈಬಲ್ ಕಾಲೇಜ್ ಇದೆ ಹೆಚ್ ಕೋಟೆಯಲ್ಲಿ, ನಾನು ಇರೋ ಜಾಗದಲ್ಲಿ, ಅಲ್ಲಿ ನಾನು ಟೀಚ್ ಮಾಡಕ್ ಹೋಗ್ತಾ ಇರ್ತೀನಿ. ಅಲ್ಲೊಂದು ಹುಡುಗ ಬಂದು ಕ್ಲಾಸ್ ಮುಗಿಸ್ಕೊಂಡು ಹೊರಗಡೆ ಬರ್ತಿರ್ಬೇಕಾದ್ರೆ ಬಂದು ಒಂದು ಪ್ರಶ್ನೆ ಕೇಳ್ದ, ಏನದು ಅಂದ್ರೆ, ಫಸ್ಟ್ ನೀವು ಹೇಳಿದ್ರಿ ಪರಲೋಕದಲ್ಲಿ ಲೂಸಿಫರ್ ಅಂದ್ರೆ ಸೈತಾನ ಲೂಸಿಫರ್ ಆಗಿ ಅಲ್ಲಿದ್ದಾಗ ದೇವರನ್ನ ಆರಾಧನೆ ಮಾಡ್ತಿದ್ದ, ಆರಾಧನೆ ನಾಯಕನಾಗಿದ್ದ ಅಂತ ಹೇಳ್ಬಿಟ್ಟು, ಇವಾಗ ಯಾರು ಆರಾಧನೆ ಮಾಡ್ತಿದ್ದಾರೆ ದೇವರನ್ನ? ಅದಕ್ಕೆ ನಾನು ಹೇಳಿದೆ, ಇವತ್ತು ನಾನು ನೀನು ಆರಾಧನೆ ಮಾಡ್ತಾ ಇದ್ದೀವಿ ಅಂತ. ಇವತ್ತು ದೇವರ ಮಕ್ಕಳು ದೇವರನ್ನ ಆರಾಧನೆ ಮಾಡ್ತಾ ಇದ್ದಾರೆ. ನಮ್ಮನ್ನ ದೇವ್ರು ಸೃಷ್ಟಿ ಮಾಡಿದ ಆತನ ಜೊತೆ ಇರೋದಕ್ಕೆ, ಆದ್ರೆ ಇವತ್ತು ನಾವು ದೇವರ ಜೊತೆ ಇದ್ದು ದೇವರನ್ನ ಆರಾಧನೆ ಮಾಡ್ತಾ ಇದ್ದೀವಿ. ದೇವರನ್ನ ಆರಾಧನೆ ಮಾಡೋರು ದೇವರ ಮುಂದೆ ಇರ್ತಾರೆ. ಫಸ್ಟ್ ಲೂಸಿಫರ್ ದೇವರ ಮುಂದೆ ಇದ್ದ, ದೇವರ ನಂತರ ಲೂಸಿಫರೇ ಇದ್ದಿದ್ದು, ಆಮೇಲೆ ಬೇರೆ ದೇವದೂತರುಗಳಿದ್ರು. ಅಂದ್ರೆ ದೇವರನ್ನ ಆರಾಧಿಸುವವರು ದೇವರ ಮುಂದೆ ಇರ್ತಾರೆ ಅಂತ ಅರ್ಥ. ನಾವು ದೇವರನ್ನ ಆರಾಧಿಸುವಾಗ ಅದು ತುಂಬಾ ಮುಖ್ಯವಾದ ಸಮಯ. ಚರ್ಚ್ಗಳಲ್ಲಿ ನಾವು ಹೋಗ್ತೀವಿ, ಆರಾಧನೆಗಳಿಗೆ ನಾವು ಹೋಗ್ತೀವಿ ಅಂದ್ರೆ ದಯಮಾಡಿ ನಾವೆಲ್ಲರೂ ತುಂಬಾ ಸಂತೋಷವಾಗಿ ದೇವರ ಮುಂದೆ ನಾವಿದ್ದೀವಿ, ದೇವರ ಸಿಂಹಾಸನದ ಮುಂದೆ ನಾವಿದ್ದೀವಿ ಅಂತ ದೇವರನ್ನ ಆರಾಧನೆ ಮಾಡ್ಬೇಕು. ಯಾರು ಆರಾಧನೆಯಲ್ಲಿ ಮಾತಾಡೋದು, ಆರಾಧನೆ ಸಮಯದಲ್ಲಿ ಹಾಡಾಡೋ ಸಮಯದಲ್ಲಿ ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಎದ್ದು ಹೋಗೋದು ಅದೆಲ್ಲ ಮಾಡಬಾರ್ದು. ಕಾರಣ ದೇವರು ನಮ್ಮ ಜೊತೆಯಲ್ಲಿ ಇದ್ದಾರೆ ಆ ಸಮಯದಲ್ಲಿ. ದೇವರನ್ನ ಆರಾಧನೆ ಮಾಡ್ತಿರೋದು ನಾವು ಮನುಷ್ಯರನ್ನಲ್ಲ. ಏನೋ ಒಂದು ಬಂಡೆನೋ, ಒಂದು ಕಲ್ಲನ್ನೋ, ಇನ್ನೊಂದೋ ಮತ್ತೊಂದನ್ನೋ ಮಾತಾಡದೆ ಇರೋದನ್ನ ಆರಾಧನೆ ಮಾಡ್ತಿದೀವಿ ಅಂದ್ರೆ ಪರವಾಗಿಲ್ಲ. ಆದ್ರೆ ದೇವರನ್ನ ಆರಾಧನೆ ಮಾಡ್ತಾ ಇದೀವಿ, ದೇವರನ್ನ ಮಹಿಮೆ ಪಡಿಸ್ತಾ ಇದೀವಿ. ಜೀವವುಳ್ಳ ದೇವರು ನಮ್ಮ ಮಧ್ಯದಲ್ಲಿ ಇರ್ತಾರೆ. ಹಾಗಾಗಿ ಆ ದೇವರನ್ನ ನಾವು ಆರಾಧಿಸ್ತಾ ಇರುವಾಗ ನಾವು ಪೂರ್ಣ ಹೃದಯದಿಂದ, ಪೂರ್ಣ ಬಲದಿಂದ, ಮನಸ್ಸಿನಿಂದ ನಾವು ದೇವರನ್ನ ಆರಾಧಿಸ್ಬೇಕು ಅನ್ನೋದನ್ನ ನೋಡ್ತೀವಿ. ಸೊ ಹಾಗಾಗಿ ಯಾಕೆ ಯೇಸು ಮಾತ್ರವೇ ಮಾರ್ಗ ಅಂದ್ರೆ, ಅವನು ಲೂಸಿಫರ್ ಅವನು ದೇವರನ್ನ ಆರಾಧನೆ ಮಾಡೋದನ್ನ ಬಿಟ್ಟು ದೇವರ ಮೇಲೆ ನಾನು ಸಿಂಹಾಸನ ಹಾಕೋಬೇಕು ಅಂತ ಹೇಳ್ಬಿಟ್ಟು ಅವನೇನ್ ಮಾಡ್ತಾನೆ, ಸಿಂಹಾಸನವನ್ನ ಹಾಕೊಳ್ಳೋದಕ್ಕೆ ಹೋಗ್ತಾನೆ, ಆ ಆಲೋಚನೆ ಮಾಡ್ತಾನೆ. ಅದೇ ಸಮಯದಲ್ಲಿ ದೇವರು ಅವನನ್ನ ಅಲ್ಲಿಂದ ತಳ್ಳಿ ಬಿಡ್ತಾನೆ, ಅವನು ಮಧ್ಯಾಕಾಶಕ್ಕೆ ತಳ್ಳಿ ಬಿಡ್ತಾನೆ. ಸೊ ಅವನು ಅಲ್ಲಿದ್ಕೊಂಡು ಆದಿಯಿಂದಲೂ ಅಂದ್ರೆ ಆ ಪರಲೋಕದಿಂದಲೂ ಅವನು ತಪ್ಪು ಮಾಡೋನಾಗ್ತಾನೆ, ತಪ್ಪು ಆಲೋಚನೆ ಮಾಡ್ತಾನೆ, ಅಲ್ಲಿಂದ ತಳ್ಳಿ ಬಿಡ್ತಾನೆ. ಸೊ ಅಲ್ಲಿಂದ ಬಿದ್ದಂತ ಸೈತಾನ ಏನ್ ಮಾಡ್ತಾನೆ, ದೇವ್ರ ಮಕ್ಕಳಾಗಿರುವಂತ ನಾವು ದೇವರ ಸ್ವರೂಪದಲ್ಲಿಯೂ ದೇವರ ಹೋಲಿಕೆಯಲ್ಲಿ ಸೃಷ್ಟಿಯಾಗಿರುವಂತ ನಮ್ಮನ್ನ ಕೂಡ ದೇವರಿಂದ ದೂರ ಮಾಡ್ಬೇಕು ಅಂತಾನೆ ಆದಮ ಅವರನ್ನ ಪಾಪದಲ್ಲಿ ಬೀಳಿಸ್ತಾ, ದೇವರ ನಾಮಕ್ಕೆ, ದೇವರ ಒಂದು ವಾಕ್ಯಕ್ಕೆ ವಿರುದ್ಧವಾಗಿ ನಡೆದವನಾಗಿ ಮಾಡಿ ಅವರನ್ನ ದೇವರಿಂದ ದೂರ ಮಾಡ್ದ. ದೇವ್ರೇನ್ ಮಾಡಿದ್ರು, ಆದಾಮ ಹವ ಪಾಪ ಮಾಡಿದ್ಮೇಲೆ ಅವರನ್ನ ಏದೆನ್ ತೋಟದಿಂದ ಹೊರಗಡೆ ಹಾಕ್ಬಿಟ್ರು. ಮತ್ತೆ ಈಗ ಮತ್ತೆ ಏದೆನ್ ತೋಟದೊಳಗಡೆ ಬರೋದಕ್ಕಾಗ್ಲಿ, ದೇವರ ಬಳಿಗೆ ಬರೋದಕ್ಕಾಗ್ಲಿ ಅವನಿಗೆ ದಾರಿ ಗೊತ್ತಿಲ್ಲ, ಮತ್ತೆ ಅವನ ಪ್ರಯತ್ನದಿಂದ ಅವನ್ ಬರೋದಕ್ಕೆ ಆಗೋದೂ ಇಲ್ಲ. ಅದಕ್ಕಾಗಿನೇ ಯೇಸು ಕ್ರಿಸ್ತನೇ ಈ ಲೋಕಕ್ಕೆ ಬಂದಿರೋದು. 14ನೇ ಅಧ್ಯಾಯ ಯೋಹಾನ್ ಸುವಾರ್ತೆ 14:1 ನಾವು ಓದುವಾಗ ಅದನ್ನೇ ದೇವ್ರು ಹೇಳ್ತಾರೆ, ನಾನು ನಿಮ್ಮನ್ನ ಬಿಟ್ಟು ಹೋಗ್ತೀನಿ, ನಿಮಗೋಸ್ಕರ ಒಂದು ಸ್ಥಳವನ್ನ ಸಿದ್ಧ ಮಾಡಿ ಬರ್ತೀನಿ, ನಾನು ಬಂದು ನಿಮ್ಮನ್ನ ಕರೆದುಕೊಂಡು ಹೋಗ್ತೀನಿ, ನಾನು ಇರೋ ಜಾಗದಲ್ಲಿ ನೀವು ಇರಬೇಕು ಅಂತ. ಅದಕ್ಕೆ ಹೇಳ್ತಾರೆ ನಾನೇ ಮಾರ್ಗ ತಂದೆಯ ಬಳಿಗೆ ಅನ್ನೋದು. ಸೊ ಇಲ್ಲಿ ಸೈತಾನ ನಮ್ಮನ್ನ ಬಂಧಿಸಿಟ್ಟಿದ್ದ, ಸೈತಾನನು ಜನರನ್ನ ಪಾಪಗಳಲ್ಲಿ ನಡೆಸ್ತಾ ಇದ್ದ, ಅವನ ಕಾರ್ಯಗಳನ್ನ ಲಯ ಮಾಡೋದಕ್ಕಾಗಿ ಯೇಸು ಕ್ರಿಸ್ತನು ಬಂದ ಅನ್ನೋದನ್ನ ನಾವು ನೋಡ್ತೀವಿ. ಇಲ್ಲಿ ಪರಿಚಯದಲ್ಲಿ ನಾವು ನೋಡುವಾಗ ಧರ್ಮದಿಂದ ಉಂಟಾಗುವ ಅನೇಕ ಸಮಸ್ಯೆಗಳನ್ನು ಅನೇಕ ಜನರು ಅರ್ಥ ಮಾಡಿಕೊಳ್ಳೋದಿಲ್ಲ. ಏನು ಧರ್ಮಗಳಿಂದ ನಡೀತಾ ಇರುವಂತ ಕಾರ್ಯಗಳು ಇಲ್ಲಿ ನಾವು ನೋಡ್ತೀವಿ ಅನೇಕ ವಿಷಯಗಳು. ಧರ್ಮಗಳು ಯಾವಾಗ್ಲೂ ಕೂಡ ನಮ್ಮನ್ನ ಏನ್ ಮಾಡುತ್ತೆ, ಅದು ಹುರುಪುಗೊಳಿಸುತ್ತೆ. ಅಂದ್ರೆ ಜಾಸ್ತಿ ಉತ್ಸಾಹದಿಂದ ಅವುಗಳನ್ನ ಹಿಂಬಾಲಿಸೋ ಹಾಗೆ, ತುಂಬಾ ಭಕ್ತಿ ತೋರಿಸೋ ಹಾಗೆ ಮಾಡುತ್ತೆ. ಮತ್ತೆ ಅಂತ ಒಂದು ವಿಗ್ರಹಾರಾಧನೆಗಳನ್ನ ಅಥವಾ ದೇವರ ಅಲ್ಲದವುಗಳನ್ನ ನಾವು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಆದ್ರೆ ಇವೆಲ್ಲ ಏನ್ ಮಾಡುತ್ತೆ, ಕೊನೆಗೆ ಹೆಚ್ಚು ನೋವನ್ನ ತರುತ್ತೆ ನಮ್ಮಲ್ಲಿ. ಎಷ್ಟು ನಾವು ಒಂದು ವಿಗ್ರಹಾರಾಧನೆ ಮಾಡ್ತೀವೋ, ಎಷ್ಟು ನಾವು ಸತ್ಯ ದೇವರಿಂದ ದೂರ ಇದ್ದು ನಾವು ವಿಗ್ರಹಾರಾಧನೆಗಳನ್ನ ಮಾಡ್ತೀವೋ, ಅದು ಮಾನಸಿಕ ಸಮಸ್ಯೆ ಅನ್ನೋದು ಜಾಸ್ತಿ ಆಗುತ್ತೆ. ಮಾನಸಿಕ ಸಮಸ್ಯೆಗಳು ಅಂದ್ರೆ ಏನು ಅಂದ್ರೆ, ಈಗ ಯೋಚನೆ ಮಾಡಿ, ದೇವರನ್ನ ದೇವರನ್ನದೆ ಬೇರೆದೆಲ್ಲವುಗಳನ್ನ, ಜೀವ ಇಲ್ಲಿರೋದನ್ನು ಕೂಡ, ವಸ್ತುಗಳನ್ನು ಕೂಡ ನಾವು ದೇವರನ್ನ ಪೂಜೆ ಮಾಡ್ತಿದೀವಿ ಅಂದ್ರೆ ನಮಗ್ ಮೆಂಟಲ್ ಪ್ರಾಬ್ಲಮ್ ಇದೆಯಾ ಇಲ್ವಾ? ಖಂಡಿತ ಇದ್ದೇ ಇದೆ. ಅದಕ್ಕೋಸ್ಕರನೇ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಬಡತನಗಳು ಜಾಸ್ತಿ ಆಗುತ್ತೆ, ಶಾಪ ಜಾಸ್ತಿ ಆಗುತ್ತೆ, ಕೊನೆಗೆ ಆ ಸಮಸ್ಯೆಗಳೆಲ್ಲ ಏನಾಗುತ್ತೆ, ಹೆಚ್ಚುತ್ತಾ ಹೋಗುತ್ತೆ. ಇದಕ್ಕೆಲ್ಲ ಕಾರಣ ಏನಂದ್ರೆ, ಈ ಒಂದು
ವಿಗ್ರಹ ಆರಾಧನೆಗಳು, ಈ ಒಂದು ಧರ್ಮ ಪಾಲನೆ, ದೇವರು ಧರ್ಮವನ್ನು ಸೃಷ್ಟಿಸೋದಕ್ಕಾಗ್ಲಿ ಅಥವಾ ವಿಗ್ರಹಗಳಲ್ಲಾಗಿ ಇಲ್ಲ, ದೇವರು ಆತನು ಇರೋದು ನಮ್ಮಲ್ಲಿರೋದಕ್ಕೆ ಇಷ್ಟಪಡ್ತಾರೆ, ನಮ್ಮ ಹೃದಯದಲ್ಲಿ ಇರೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾವು ವಿಗ್ರಹ ಆರಾಧನೆ ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ಏನಾಗುತ್ತೆ ಅನ್ನೋದು ಇಲ್ಲಿ ನೋಡ್ತಾ ಇರೋದು. ಒಂದು ಧರ್ಮವನ್ನ ಆಚರಣೆ ಮಾಡಿದ್ರೆ, ಒಂದು ವಿಗ್ರಹಗಳನ್ನ ಆ ಪೂಜೆ ಮಾಡಿದ್ರೆ ಏನಾಗುತ್ತೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಶಾಪ ಪಾಪಗಳು ಜಾಸ್ತಿ ಆಗಿ ನಮ್ಮ ಜೀವನದಲ್ಲಿ ಅವುಗಳಿಂದ ತಪ್ಪಿಸ್ಕೊಳಕ್ ಆಗದಷ್ಟು ಅವು ಹೆಚ್ಚಾಗುತ್ತೆ. ಸೊ ಇಲ್ಲಿ ಒಂದು ಮೂರ್ನಾಲ್ಕು ಪಾಯಿಂಟ್ಗಳನ್ನ ನಾವು ನೋಡೋಣ. ಈಗ ಯಾಕೆ ಯೇಸು ಮಾತ್ರವೇ ನಮಗೆ ಮಾರ್ಗ ಅನ್ನೋ ವಿಷಯದಲ್ಲಿ, ಒಂದನೇದು ನಾವು ಧರ್ಮ ಮತ್ತು ಸುವಾರ್ತೆ ಪ್ರತ್ಯೇಕಿಸಬೇಕು. ಅರ್ಥ ಮಾಡ್ಕೊಳ್ಳಿ, ಈಗ ನಮ್ದು ಹಿಂದೂ ಧರ್ಮ ಅಂತೀವಿ, ಕ್ರಿಶ್ಚಿಯನ್ ಧರ್ಮ ಅಂತೀವಿ, ಬೌದ್ಧ ಧರ್ಮ ಅಂತೀವಿ, ಮುಸ್ಲಿಂ ಧರ್ಮ ಅಂತೀವಿ. ಯಾಕಂದ್ರೆ ನಮ್ಗೆ ಸ್ಕೂಲಲ್ಲಿ ಮುಸ್ಲಿಮ್ಸ್ ಇರ್ತಾರೆ, ಹಿಂದೂ ಇರ್ತಾರೆ, ಕ್ರಿಶ್ಚಿಯನ್ ಇರ್ತಾರೆ, ಅವೆಲ್ಲ ಧರ್ಮಗಳು ಬೇರೆ ಬೇರೆ ಅಂತ. ಆದ್ರೆ ನಾವು ಕ್ರೈಸ್ತರು ಕೂಡ ಮೂಢನಂಬಿಕೆಯಲ್ಲಿ ಇದ್ದೀವಿ. ಏನಂತ ಹೇಳಿದ್ರೆ ನಮ್ದು ಕ್ರಿಶ್ಚಿಯನ್ ಧರ್ಮ, ನಾವು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರ್ಕೊಬಿಟ್ಟಿದೀವಿ, ನಾವು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆಗಿದ್ದೀವಿ ಅಂತ. ದಯಮಾಡಿ ಮಕ್ಕಳು ಯಾರು ಕೂಡ ಆ ತರ ತಪ್ಪಾಗಿ ಅರ್ಥ ಮಾಡ್ಕೋಬಾರ್ದು. ನಮ್ಮದು ಧರ್ಮ ಅಲ್ಲ, ನಮ್ದು ಕ್ರಿಶ್ಚಿಯನ್ ಧರ್ಮ ಅಲ್ಲ. ಸೊ ಒಂದ್ ವೇಳೆ ನಾವು ಕ್ರಿಶ್ಚಿಯನ್ ಧರ್ಮ ಅಂತ ಒಪ್ಕೊಳ್ತಿದೀವಿ ಅಂದ್ರೆ ಬೇರೆ ಧರ್ಮಕ್ಕೂ ನಮ್ ಧರ್ಮಕ್ಕೂ ವ್ಯತ್ಯಾಸನೇ ಇರೋದಿಲ್ಲ. ಅದಕ್ಕಾಗಿ ಧರ್ಮ ಮತ್ತು ಸುವಾರ್ತೆಯನ್ನ ನಾವು ಪ್ರತ್ಯೇಕವಾಗಿ ನೋಡ್ಬೇಕು. ಸೊ ಇಲ್ಲಿ ಹೇಗೆ ಅದನ್ನ ಪ್ರತ್ಯೇಕವಾಗಿ ನೋಡೋದು, ಎರಡಕ್ಕೂ ವ್ಯತ್ಯಾಸ ಏನು ಅನ್ನೋದನ್ನ ನಾವು ನೋಡೋಣ. ಈಗ ನಿಮ್ಗೆ ಸ್ಕ್ರೀನ್ ಅಲ್ಲಿ ಕಾಣ್ತಿದೆಯಲ್ಲ, ಲೆಫ್ಟ್ ಅಲ್ಲಿ ಇರೋದು ಧರ್ಮ ಅನ್ಕೊಳ್ಳಿ, ರೈಟ್ ಅಲ್ಲಿ ಇರೋದು ಅದು ಸುವಾರ್ತೆ, ಅವುಗಳ ಮಧ್ಯದಲ್ಲಿ ವ್ಯತ್ಯಾಸ ಏನು? ಇದು ಬಂದು ಧರ್ಮ, ಇದು ಬಂದು ಸುವಾರ್ತೆ. ಸೊ ಧರ್ಮಕ್ಕೂ ಸುವಾರ್ತೆಗೂ ಇರುವಂತ ವ್ಯತ್ಯಾಸ ಏನು ಅನ್ನೋದು ಈ ದಿನ ನೀವು ಸ್ಪಷ್ಟವಾಗಿ ತಿಳ್ಕೋಬೇಕು. ಧರ್ಮ ಏನ್ ಮಾಡುತ್ತೆ ಅಂದ್ರೆ ಅದು ಮನುಷ್ಯನಿಂದ ಮಾಡಲ್ಪಟ್ಟಿರೋದು ಎಲ್ಲವನ್ನ. ಉದಾಹರಣೆ ನೀವು ಯಾವ್ದೇ ಧರ್ಮದ ಹೆಸರು ಹೇಳಿ, ಅದನ್ನ ಮನುಷ್ಯರು ಮಾಡಿರೋದು. ಈಗ ಮುಸ್ಲಿಂ ಅಂತೀರಾ, ಅದು ಮುಸ್ಲಿಂ ಧರ್ಮವನ್ನ, ಇಸ್ಲಾಂ ಧರ್ಮವನ್ನ ಮೊಹಮ್ಮದ್ ಪ್ರಾರಂಭ ಮಾಡಿದ್ರು. ಬೌದ್ಧ ಧರ್ಮ ಇದೆ, ಅದನ್ನ ಗೌತಮ ಬುದ್ಧ ಅವರು ಪ್ರಾರಂಭ ಮಾಡಿದ್ರು ಅಂತ ಹೇಳಿ ನೋಡ್ತೀವಿ. ಸಿಖ್ ಧರ್ಮ ಇದೆ, ಗುರು ನಾನಕ್ ಅವರು ಪ್ರಾರಂಭ ಮಾಡಿದ್ರು. ಈ ತರ ಯಾವುದೇ ಧರ್ಮವನ್ನು ತಗೊಂಡ್ರು ಅದನ್ನ ಒಬ್ರು ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಸುವಾರ್ತೆ ಅದು ದೇವರಿಂದ ಬಂದಿರೋದು, ದೇವ್ರು ಕೊಟ್ಟಿರೋದು ಅದನ್ನ. ಸುವಾರ್ತೆಯನ್ನ ದೇವ್ರು ಕೊಟ್ಟಿದ್ದಾರೆ, ಮನುಷ್ಯರು ಕೊಟ್ಟಿರೋದಲ್ಲ ಸುವಾರ್ತೆ ಅಂದ್ರೆ. ಹಾಗಾದ್ರೆ ಧರ್ಮದಲ್ಲಿ ನಾವು ನೋಡಿದ್ರೆ ನಾವು ದೇವ್ರ ಬಳಿಗೆ ಹೋಗ್ಬೇಕು. ಪ್ರತಿಯೊಬ್ರು ಕೂಡ ನಾವು ದೇವ್ರನ್ನ ಹುಡುಕೊಂಡು ಹೋಗ್ತೀವಿ. ನಮ್ಗೆ ಒಳ್ಳೇದಾಗ್ಬೇಕು, ನಮ್ಮ ಸಮಸ್ಯೆಗಳು ಕಷ್ಟಗಳು ಅವೆಲ್ಲ ತೀರ್ಬೇಕು, ನಾವು ಪಾಪಗಳಿಂದ ಶಾಪಗಳಿಂದ ಹೊರಗಡೆ ಬರ್ಬೇಕು ಅಂತ ಮನುಷ್ಯರೆಲ್ಲರೂ ದೇವ್ರನ್ನ ಹುಡುಕೋ ಪ್ರಯತ್ನದಲ್ಲಿದ್ದಾರೆ, ದೇವ್ರನ್ನ ಹುಡುಕ್ತಾ ಇದ್ದಾರೆ, ದೇವ್ರ ಬಳಿಗೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುವಾರ್ತೆ ಅಂದ್ರೆ ಏನ್ ಗೊತ್ತಾ, ದೇವ್ರು ನಮ್ಮ ಬಳಿಗೆ ಬಂದಿರೋದು, ದೇವ್ರು ನಮ್ಮನ್ನ ಅಂದ್ರೆ ಇಲ್ಲಿ ನಾವು ನೋಡ್ತೀವಿ, ದೇವ್ರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನ ಕೊಟ್ಟನು, ಆತನನ್ನು ನಂಬುವನು ಒಬ್ಬನಾದ್ರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕಂತ ಆತನು ಕೊಟ್ಟನು ಅಂತ ಯೋಹಾನ್ ಸುವಾರ್ತೆ 3:16 ಹೇಳುತ್ತೆ. ಅದಷ್ಟೇನಾ, ಇನ್ನು ರೋಮ 5:8 ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ, ನಾವಿನ್ನೂ ಪಾಪಿಗಳಾಗಿರ್ಬೇಕಾದ್ರೇನೆ ದೇವ್ರು ಏನ್ ಮಾಡ್ತಾರೆ, ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನ ಕಳಿಸ್ಕೊಡ್ತಾನೆ. ಯಾಕೆ? ಆತ ನಮ್ಮನ್ನ ಪ್ರೀತಿ ಮಾಡಿರೋದಕ್ಕೆ. ಯೇಸು ನಮ್ಮನ್ನ ಹುಡುಕ್ ಬಂದ. ಯೇಸ್ವಾಮಿ ಸಾಮ್ಯಗಳಲ್ಲಿ ಕೂಡ ನಾವು ನೋಡ್ತೀವಿ ಸ್ವಾರ್ಥೆಗಳಲ್ಲಿ, 100 ಕುರಿಗಳಲ್ಲಿ 1 ಕುರಿ ಕಳೆದೋದ್ರು ಕೂಡ ಕುರುಬನ ಹುಡುಕೊಂಡು ಹೋಗ್ತಾನೆ. ಕಳೆದೋಗಿರೋ ಕುರಿ ಹೇಗೆ ವಾಪಸ್ ಬರಕ್ಕಾಗುತ್ತೆ? ಖಂಡಿತ ಬರಕ್ಕಾಗಲ್ಲ. ನಾವೆಲ್ಲರೂ ದೇವರಿಂದ ದೂರ ಆಗಿ ಕಳೆದು ಹೋಗಿದ್ವಿ, ನಾವು ಕಳೆದೋಗಿದ್ವಿ. ಆದರೆ ದೇವರೇ ನಮ್ಮನ್ನ ಹುಡುಕಿ ಬಂದಿದ್ದಾನೆ, ಅದು ಸುವಾರ್ತೆ. ಅದಕ್ಕೇನೆ ವ್ಯತ್ಯಾಸವಾಗಿ ನೋಡ್ಬೇಕಾದ್ರೆ ಧರ್ಮಕ್ಕೂ ಸುವಾರ್ತೆಗೂ ಈ ದಿನ ನಮ್ಮೆಲ್ಲ ರೆಮ್ನೆಂಟ್ಸ್ಗಳು ಒಂದು ಸ್ಪಷ್ಟವಾದ ಚಿತ್ರಣ ಇರ್ಬೇಕು ಮನಸ್ಸಲ್ಲಿ ಅಂತ. ಧರ್ಮನನ್ನು ನೋಡಿದ್ರೆ ಉತ್ಸಾಹದಿಂದ ಮಾಡ್ತಾರೆ, ಅದು ಕ್ರಿಯೆಗಳಿಂದ ಕೂಡಿದೆ. ಅಂದ್ರೆ ದೇವ್ರನ್ನ ಮೆಚ್ಚಿಸ್ಬೇಕು ಅಂದ್ರೆ, ಸ್ವರ್ಗಕ್ಕೆ ಹೋಗ್ಬೇಕು ಅಂದ್ರೆ, ಪರಲೋಕಕ್ಕೆ ಹೋಗ್ಬೇಕು ಅಂದ್ರೆ ಒಂದು ಉತ್ಸಾಹದಿಂದ ದೇವರನ್ನ ಆರಾಧನೆ ಮಾಡ್ಬೇಕು, ಮತ್ತು ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕು, ಒಳ್ಳೆ ದಾನ ಧರ್ಮ ಮಾಡ್ಬೇಕು. ಅದ್ರ ಮೂಲಕ ನಾವು ಪರಲೋಕಕ್ಕೆ ಹೋಗೋದಕ್ಕೆ ಅಥವಾ ಸ್ವರ್ಗಕ್ಕೆ ಹೋಗೋದಕ್ಕೆ ಅವಕಾಶ ಸಿಗುತ್ತೆ ಅಂತ ಧರ್ಮ ಬೋಧನೆ ಮಾಡುತ್ತೆ ನಮ್ಗೆ. ಸುವಾರ್ತೆ ಅದು ಕೃಪೆಯಿಂದ ಕೂಡಿದೆ, ಅದು ರಕ್ಷಣೆಯಿಂದ ಕೂಡಿದೆ. ಸುವಾರ್ತೆ ಅಂದ್ರೆ ಅದು ಕೃಪೆ ಅಂದ್ರೆ, ನಾವು ಪರಿಶುದ್ಧರಾಗೋದು ದೇವ್ರ ಕೃಪೆ, ನಾವು ನೀತಿವಂತರಾಗೋದು ದೇವ್ರ ಕೃಪೆ, ನಾವು ದೇವ್ರ ಮಕ್ಕಳಾಗೋದು ದೇವ್ರ ಕೃಪೆ, ರಕ್ಷಣೆ ಹೊಂದೋದು ದೇವ್ರ ಕೃಪೆ, ನಿತ್ಯ ಜೀವ ಹೊಂದ್ಕೊಳ್ಳೋದು ದೇವ್ರ ಕೃಪೆ, ನಾವು ಪರಲೋಕಕ್ಕೆ ಹೋಗೋದು ದೇವ್ರ ಕೃಪೆ. ಸೊ ಇದು ಸುವಾರ್ತೆ, ಅದನ್ನೇ ಸುವಾರ್ತೆ ಅಂತೀವಿ. ಸುವಾರ್ತೆ ಅಂದ್ರೆ ಏನು? ಒಳ್ಳೆಯ ವಾರ್ತೆ, ಶುಭ ವಾರ್ತೆ. ಅದೇ ಶುಭ ವಾರ್ತೆ ಅಂದ್ರೆ ನಮ್ಮ ಪ್ರಯಾಸವಿಲ್ಲದೆ, ನಮ್ಮ ಪ್ರಯತ್ನವಿಲ್ಲದೆ ಕ್ರಿಸ್ತನೇ ನಮ್ಮನ್ನ ಹುಡುಕಿ ಬಂದಿರೋದು. ಅದು ದೊಡ್ಡ ಒಂದು ಆಶೀರ್ವಾದ ನಮಗೆ ಮನುಷ್ಯರಿಗೆ.
ಅದು ಯಾವಾಗ ನಾವು ಪಾಪಿಗಳಾಗಿದ್ದಾಗ್ಲೇನೆ. ಸೊ ಇಲ್ಲಿ ಧರ್ಮ ನಾವು ಒಳ್ಳೆಯವರಾಗಿದ್ರೆ ಮಾತ್ರ, ಒಳ್ಳೆಯವರಾಗಿ ಜೀವನ ಮಾಡಿದ್ರೆ ಮಾತ್ರ ಅಂತ ಪರಲೋಕ. ಆದ್ರೆ ದೇವ್ರ ವಾಕ್ಯ ಹೇಳಿದ್ರೆ ನಾವೆಲ್ಲರೂ ಪಾಪಿಗಳು, ನಾವೆಲ್ಲರೂ ಅನೀತಿವಂತರು. ಒಬ್ಬ ಒಳ್ಳೆಯವನಿಲ್ಲ, ನೀತಿವಂತನಿಲ್ಲ, ಒಬ್ಬನಾದ್ರೂ ಇಲ್ಲ. ನಮ್ಮನ್ನ ನೀತಿವಂತರನ್ನಾಗಿ ಮಾಡಕ್ಕೆ ಯೇಸು ಎಂಬ ಅದನ್ನೇ ಸುವಾರ್ತೆ ಅಂತ ಹೇಳೋದು, ಅದನ್ನೇ ಹೇಳೋದು ಸತ್ಯ ಸುವಾರ್ತೆ. ದೇವ್ರ ನಾಮಕ್ ಸ್ತೋತ್ರವಾಗಲಿ. ಸೊ ಇವೆರಡನ್ನ ವ್ಯತ್ಯಾಸ ನಮಗೆ ಚೆನ್ನಾಗಿ ತಿಳಿದಿರ್ಬೇಕು, ಧರ್ಮ ಮತ್ತು ಸುವಾರ್ತೆಯ ಅರ್ಥ. ನೀವು ಫೋರಂ ಮಾಡುವಾಗಲೂ ಕೂಡ, ಇನ್ನೊಬ್ರಿಗೆ ಸುವಾರ್ತೆ ಸಾರುವಾಗಲೂ ಕೂಡ ತುಂಬಾ ಸುಲಭ ಆಗುತ್ತೆ ಇದನ್ನ ನೀವು ತಿಳ್ಕೊಂಡಿದ್ರೆ. ಎರಡನೇ ಪಾಯಿಂಟ್ ಅನ್ನ ನಾವು ನೋಡೋಣ, ಜನರು ಏಕೆ ಧರ್ಮವನ್ನ ಮಾಡ್ತಾರೆ ಮತ್ತು ಸೇವಿಸ್ತಾರೆ. ಯಾಕೆ ಜನರು ಒಂದಲ್ಲ ಇನ್ನೊಂದು ಧರ್ಮವನ್ನ ಸ್ಥಾಪನೆ ಮಾಡಿದ್ದಾರೆ? ಯಾಕೆ ಇಷ್ಟೊಂದು ಧರ್ಮಗಳಿದಾವಲ್ಲ ನಮ್ಮ ದೇಶದಲ್ಲಿ ಅಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಕೂಡ ಅನೇಕ ವಿಧವಾದ ಧರ್ಮಗಳಿದೆ, ಯಾಕೆ ಅನ್ನೋದನ್ನ ನಾವು ನೋಡುವಾಗ, ನಾಶನದ ಸ್ಥಿತಿ ಅವ್ರಿಗೆ ಗೊತ್ತಿಲ್ಲ. ನಾಶನದ ಸ್ಥಿತಿ ಅಂದ್ರೆ ಏನು? ಮೂಲ ಪಾಪದೊಂದಿಗೆ ಜನಿಸ್ತಾ ಇರೋದು. ಈಗ ನಾವೆಲ್ಲರೂ ಕೂಡ ಆದಮವ ಯಾವಾಗ ದೇವರಿಂದ ದೂರವಾದ್ರೋ ಆಗ್ಲಿಂದ ನಾವೆಲ್ಲರೂ ಕೂಡ ಪಾಪಿಗಳಾಗಿ ಬದುಕ್ತಾ ಇದ್ದೀವಿ, ಪಾಪಿಗಳಾಗೆ ಹುಟ್ಟುತ್ತಾ ಇದ್ದೀವಿ, ಪಾಪಿಗಳಾಗೆ ಹುಟ್ಟುತ್ತಾ ಇದ್ದೀವಿ. ಅದು ಮೂಲ ಪಾಪದೊಂದಿಗೆ ಜನಿಸೋದು. ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಈಗ ನಮ್ಮ ದೇಶದಲ್ಲಿ ಸಾಲ ಜಾಸ್ತಿ ಆಗಿದೆ. ನಮ್ಮ ಸರ್ಕಾರ ವಿದೇಶದ ಒಂದು ವಿಶ್ವ ಬ್ಯಾಂಕ್ ಅಂತ ಹೇಳ್ತಾರೆ, ವರ್ಲ್ಡ್ ಬ್ಯಾಂಕ್ ಅಂತ ಹೇಳಿ, ಅದರಿಂದ ತುಂಬಾ ಸಾಲ ತೆಗೆದಿದೆ. ಮತ್ತೆ ಬೇರೆ ಬೇರೆ ದೇಶಗಳಿಂದಲೂ ಕೂಡ ಸಾಲ ಮಾಡಿದೆ, ಲಕ್ಷಾಂತರ ಕೋಟಿ ಸಾಲ ಮಾಡಿದ್ದಾರೆ. ಹಾಗಾದ್ರೆ ಈಗ ನಮ್ಮ ದೇಶ ಸಾಲ ಮಾಡಿದೆ ಅಂದ್ರೆ ಯಾರು ಸಾಲ ಮಾಡಿರೋದು? ನೀನು ನಾನು ಸಾಲ ಮಾಡಿದಂಗೆ ನಮ್ಮ ಎಲ್ಲರ ಮೇಲೆ 6,00,000 ರೂಪಾಯಿ ಸಾಲ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಅವರು. 6,00,000 ರೂಪಾಯಿ ಒಬ್ಬೊಬ್ಬರ ಮೇಲೆ ಸಾಲ ಇದೆ ಅಂತ. ನಾವು ಸಾಲನೇ ಮಾಡಿಲ್ಲ, ನಾವ್ ಯಾರ ಹತ್ರನು ಹೋಗಿಲ್ಲ, ನಾವ್ ಇಸ್ಕೊಂಡಿಲ್ಲ ಯಾರ ಹತ್ರನು. ಅದಕ್ಕೆ ನಾವು ಸಾಲಗಾರರಾಗ್ತೀವಿ ಅಂದ್ರೆ, ನಮ್ಮ ದೇಶ ಸಾಲ ಮಾಡಿದ್ರೆ ನಾವು ಸಾಲ ಮಾಡ್ದಂಗೆ. ನಮ್ಮ ದೇಶ, ನಮ್ಮ ಪ್ರಧಾನಮಂತ್ರಿಯವರು, ನಮ್ಮ ದೇಶದ ಪ್ರಧಾನಮಂತ್ರಿಯವರು ಯಾರ ಹತ್ರ ಆದ್ರೂ ಸಾಲ ಮಾಡಿದ್ರೆ ಅವರ ಅಧಿಕಾರದಲ್ಲಿದ್ದಾಗ ನಾವು ನಮ್ಮ ಮೇಲೆ ಅದು ಆಟೋಮೆಟಿಕ್ ಆಗಿ ಸಾಲ ಬಂದೇ ಬರುತ್ತೆ. ಹಾಗೆ ನಮ್ಮ ಪೂರ್ವಿಕರು ಯಾರು? ಆದಾಮ ಹವ್ವ. ಅವ್ರು ಪಾಪ ಮಾಡಿದಾರಂದ್ರೆ ನಾವು ಪಾಪಿಗಳಾಗ್ತೀವಿ, ಅವ್ರು ಪರಿಶುದ್ಧರಾಗಿದ್ದಿದ್ರೆ ನಾವು ಪರಿಶುದ್ಧರಾಗಿರ್ತಿದ್ವಿ. ಅವ್ರು ಪಾಪ ಮಾಡಿದಕ್ಕೋಸ್ಕರನೇ ಮನುಷ್ಯರೆಲ್ಲರೂ ಕೂಡ ಒಬ್ಬರ ಮೂಲಕ ಪಾಪ ಬಂತು ಈ ಲೋಕದಲ್ಲಿ ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಹಾಗೇನೆ ಒಬ್ಬ ಆದಾಮ, ಕೊನೆಯ ಆದಾಮ ಅಂತ ಯೇಸುಸ್ವಾಮಿನ ಕರೆಯೋದು, ಆತನಿಂದ ನಮ್ಗೆ ರಕ್ಷಣೆ ಬಂತು, ನೀತಿ ಬಂತು ಅನ್ನೋದನ್ನ ನೋಡ್ತೀವಿ. ಸೊ ಆ ಒಬ್ಬ ಆದಾಮನಿಂದಲೇ ನಾವೆಲ್ಲರೂ ಪಾಪಿಗಳಾದ್ವಿ. ಮತ್ತೆ ಸೈತಾನನಿಂದ ನಾವು ಬಂಧಿಸಲ್ಪಟ್ಟಿದ್ದೇವೆ. ಸೈತಾನಿಂದ ಬಂಧಿಸಲ್ಪಟ್ಟಿರೋದಕ್ಕೇನೆ ಜನರು ಅನೇಕ ವಿಧವಾದ ಧರ್ಮಗಳನ್ನ ಆಚರಣೆ ಮಾಡ್ತಾರೆ. ಸೈತಾನದಿಂದ ಅವ್ರು ನಡೆಸಲ್ಪಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಸೈತಾನನ ಆತ್ಮ ಅವರಲ್ಲಿ ಇದೆ. ದುಷ್ಟ ಶಕ್ತಿಗಳು, ದುರಾತ್ಮಗಳು ಜನರನ್ನ ನಡೆಸ್ತಾ ಇದೆ. ಮತ್ತೆ ಧರ್ಮದ ಮೇಲೇನೆ ಆಧಾರವಾಗಿರುವಂತೆ, ಧರ್ಮ ಧರ್ಮ ಅಂತಾನೆ ಒಬ್ಬರನ್ನೊಬ್ರು ಹೊಡ್ಕೊಳ್ತಾ ಇದ್ದಾರೆ, ದ್ವೇಷ ಮಾಡ್ತಾ ಇದ್ದಾರೆ, ಅಸೂಯೆ ಮಾಡ್ತಾ ಇದ್ದಾರೆ. ನಮ್ಮ ಧರ್ಮ ಒಳ್ಳೇದು, ನಮ್ಮ ಧರ್ಮ ಒಳ್ಳೇದು ಅಂತ. ಕ್ರೈಸ್ತ ಧರ್ಮ ಒಳ್ಳೇದು ಅಂತ ಅಲ್ಲ, ಖಂಡಿತ ಕ್ರೈಸ್ತ ಧರ್ಮ ಅಲ್ಲ ಒಳ್ಳೇದು. ಕ್ರಿಸ್ತನು ಒಳ್ಳೆಯವನು, ಕ್ರಿಸ್ತನ ಧರ್ಮ ಅಂತ ಯಾವುದು ಇಲ್ಲ ಬೈಬಲ್ ಅಲ್ಲಿ, ಯಾವುದು ಧರ್ಮದ ಬಗ್ಗೆ ಹೇಳಿಲ್ಲ. ಆದ್ರೆ ಮನುಷ್ಯರು ಮಾಡ್ಕೊಂಡಿರೋದು, ಕ್ರೈಸ್ತ ಧರ್ಮವನ್ನು ಕೂಡ ಯಾರಾದ್ರೂ ಮಾಡಿದ್ದಾರೆ. ಇವತ್ತು ಕ್ರಿಶ್ಚಿಯನ್ ರಿಲಿಜನ್ ಅನ್ನೋದು ಇದೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಪ್ರಪಂಚದಲ್ಲಿ ನಿಜವಾಗ್ಲೂ ದೇವಸ್ವಾಮಿ ಮಾಡಿಲ್ಲ. ಬೈಬಲ್ ಅಲ್ಲಿ ಎಲ್ಲೂ ಕೂಡ ಕ್ರೈಸ್ತ ಧರ್ಮ ಇಲ್ಲ. ಹಾಗಾದ್ರೆ ಅದು ಎಲ್ಲಿ ಉಟ್ಕೊಳ್ತು? ಮನುಷ್ಯರು ಮಾಡಿರೋದು, ಅದು ಮನುಷ್ಯರು ಮಾಡಿರೋದು. ಯೇಸುಸ್ವಾಮಿ ಧರ್ಮವನ್ನ ಮಾಡಕ್ ಬಂದಿಲ್ಲ, ಆತನು ಮಾರ್ಗವನ್ನ ತೆರೆಯಕ್ ಬಂದಿದ್ದು, ದೇವರನ್ನ ಭೇಟಿ ಆಗೋದಕ್ಕೆ ಮಾರ್ಗ ಮಾಡ್ಲಿಕ್ಕೆ ಆತನು ಬಂದಿದ್ದು. ಆದ್ರೆ ಇವೆಲ್ಲ ಈಗ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನ ತರ್ತಾ ಇದೆ. ಧರ್ಮವನ್ನ ಹಿಂಬಾಲಿಸಿದ್ರೆ ಸಮಸ್ಯೆಗಳನ್ನೋದು ನಮ್ಮ ದೇಶದಲ್ಲಿ ಜಾಸ್ತಿ ಆಗುತ್ತೆ, ಮನುಷ್ಯರಿಗೆ ಜಾಸ್ತಿ ಆಗುತ್ತೆ. ಕೊನೆಗೆ ಎಲ್ಲಾ ಸಮಸ್ಯೆಗಳು, ಅಥವಾ ಯಾವುದೇ ಧರ್ಮದ ಮೂಲಕ, ನೀನು ಕ್ರಿಶ್ಚಿಯನ್ ಧರ್ಮದ ಮೂಲಕ, ನಾನು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದ್ದೀನಿ ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ಈ ರೋಮನ್ ಕ್ಯಾಥಲಿಕ್ ಅವ್ರು ಮಾಡ್ದಂಗೆ ವಿಗ್ರಹಾರಾಧನೆ ಅದು ಇದು ಅಂತ ಮಾಡ್ಕೊಂಡು ನಾವು ಸುವಾರ್ತೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ಇದ್ರೆ ನಾವು ಕೂಡ ಎಲ್ಲರಂತೆ ನರಕಕ್ಕೆ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಸತ್ಯ ಗೊತ್ತಿಲ್ಲದೆ ಇದ್ರೆ ಹೇಗೆ? ಯಹೂದಿರು ಇಸ್ರಾಯೇಲರು ಕೂಡ ಸತ್ಯ ಅರಿಯದೇ ಇದ್ದದಕ್ಕೆ ಅವರು ಅನೇಕರು ನಾಶವಾಗ್ತಾ ಬಂದ್ರು. ನೀನು ನಾನು ಕೂಡ ಅಷ್ಟೇ, ದೇವ್ರ ಮಕ್ಕಳಾಗಿ ನಾವು ಸಭೆಗೆ ಹೋಗೋರಾಗಿ ಯೇಸುಸ್ವಾಮಿ ನಂಬುವವರು ಸರಿಯಾದ ರೀತಿಯಲ್ಲಿ ನಂಬಿ ಸರಿಯಾದ ರೀತಿಯಲ್ಲಿ ನಾವು ಸತ್ಯನ ತಿಳ್ಕೋಬೇಕು ಅನ್ನೋದು. ಧರ್ಮಕ್ಕೂ ಮತ್ತು ಒಂದು ರಕ್ಷಣೆಗೂ ಸುವಾರ್ತೆಗೂ ಇರುವ ವ್ಯತ್ಯಾಸ ನೀವೆಲ್ಲರೂ ತಿಳಿದವರಾಗಿರ್ಬೇಕು. ಮೂರನೇದಾಗಿ, ಒಬ್ಬನೇ ರಕ್ಷಕನಿದ್ದಾನೆ ಈ ಧರ್ಮಗಳಿಂದ, ಈ ಮೂಢನಂಬಿಕೆಗಳಿಂದ, ಈ ಪಾಪದಿಂದ, ಸೈತಾನನಿಂದ, ನರಕದಿಂದ ಬಿಡಿಸ್ಲಿಕ್ಕೆ ಒಬ್ಬನೇ ಒಬ್ಬ
ರಕ್ಷಕನಿದ್ದಾನೆ ಅದು ನಮಗ್ ಗೊತ್ತು ಅದು ಯಾರ ಅಂತ ಹೇಳ್ಬಿಟ್ಟು ಯಾಕಂದ್ರೆ ಅದು ಯೇಸು ಕ್ರಿಸ್ತನು ಮಾತ್ರನೇ ಆಮೇಲೆ ಕೇವಲ ಯೇಸು ಕ್ರಿಸ್ತನು ಮಾತ್ರ ಯಾಕಂದ್ರೆ ಸೈತಾನನಲ್ಲ ದೇವರು ಆದ್ರೆ ಅವನು ಸೈತಾನನು ದೇವರ ಹಾಗೆ ಪ್ರತಿಬಿಂಬಿಸ್ಕೊಳ್ತಾ ಇದ್ದಾನೆ ಒಂದಲ್ಲ ಇನ್ನೊಂದು ರೂಪದಲ್ಲಿ ಸೈತಾನನು ದೇವರು ಸಲ್ಲತಕ್ಕ ಆರಾಧನೆಯನ್ನ ಅವನು ತೆಗೆದುಕೊಳ್ತಾ ಇದ್ದಾನೆ ಯಾರು ಆತ್ಮಿಕ ರೀತಿಯಲ್ಲಿ ಸತ್ಯಕ್ಕೆ ತಕ್ಕಂತೆ ದೇವರನ್ನು ಆರಾಧನೆ ಮಾಡೋದಿಲ್ವೋ ಯಾವ್ದಾದ್ರು ಒಂದು ವಿಗ್ರಹಕ್ಕೆ ಯಾವ್ದಾದ್ರು ಒಂದು ಏನು ವಸ್ತುವಿಗೆ ಪೂಜೆ ಮಾಡೋದಾದ್ರೆ ಅದು ಕೊನೆಗೆ ಸೈತಾನಿಗೆ ಸಲ್ಲುತ್ತೆ ಅಂತ ವಾಕ್ಯ ತುಂಬಾ ಸ್ಪಷ್ಟವಾಗಿ ಹೇಳುತ್ತೆ ಹಾಗಾಗಿ ಸೈತಾನನಲ್ಲ ದೇವರು ಯೇಸು ಸ್ವಾಮಿ ದೇವರು ಯೇಸು ಕ್ರಿಸ್ತನ ದೇವರು ಆತನು ನಿಜವಾದ ಮನುಷ್ಯನಾಗಿ ಬರ್ತಾನೆ ಈ ಲೋಕಕ್ಕೆ ರಕ್ಷಕನಾಗಿ ನಿಜವಾದ ರಕ್ಷಕನಾಗಿ ಲೋಕಕ್ಕೆ ಬರ್ತಾನೆ ಪಾಪ ಇಲ್ಲದವನಾಗಿ ಬರ್ತಾನೆ ನಾವೆಲ್ಲರೂ ಪಾಪಿಗಳು ಮನುಷ್ಯರೆಲ್ಲರೂ ಪಾಪಿಗಳು ಆದಾಮನಿಂದ ಈ ಕಡೆ ಬಂದವರೆಲ್ಲರೂ ಪಾಪಿಗಳಾಗಿದ್ವಿ ಆದ್ರೆ ಯೇಸು ಸ್ವಾಮಿ ಪಾಪಿಯಾಗಿ ಹುಟ್ಟಿಲ್ಲ ಹಾಗಾದ್ರೆ ಯೇಸು ಸ್ವಾಮಿ ಮಾನವತಾರಿ ಆದ್ಮೇಲೆ ಯೇಸು ಸ್ವಾಮಿ ಕೂಡ ಪಾಪಿ ಆಗಿರ್ಬೇಕಲ್ಲ ಅಂದ್ರೆ ಅಲ್ಲ ಅದಕ್ಕೇನೆ ಯೇಸು ಸ್ವಾಮಿ ಕನ್ಯಾ ಮರಿಯಳಲ್ಲ ಹುಟ್ಟಿರೋದು ಕನ್ಯಾಳಲ್ಲಿ ಹುಟ್ಟಿರೋದು ಇಲ್ಲಿ ಮರಿಯಳಲ್ಲ ಇಂಪಾರ್ಟೆಂಟ್ ಆದ್ರೆ ಕನ್ಯಾಳಾಗಿರೋಳಲ್ಲಿ ಹುಟ್ಟಿರೋದು ಮದುವೆ ಆಗದೆ ಇರುವಂತ ಹುಡುಗಿಯಲ್ಲಿ ಯೇಸು ಸ್ವಾಮಿ ಹುಟ್ಟಿರುವಂತದ್ದು ಅದು ಪರಿಶುದ್ಧ ಆತ್ಮನ ಒಂದು ಏನು ಅದ್ಭುತದಿಂದ ಪರಿಶುದ್ಧ ಆತ್ಮನಿಂದ ಹುಟ್ಟಿರುವಂತದ್ದು ಅಂತ ಬೈಬಲ್ ಹೇಳುತ್ತೆ ಸೊ ಪಾಪವಿಲ್ಲದವರಾಗಿ ಯೇಸು ಸ್ವಾಮಿ ಹುಟ್ಟಿದ್ರು ಆ ಮರಿಯಳ ಗರ್ಭವನ್ನ ದೇವರು ಉಪಯೋಗಿಸ್ಕೊಂಡು ಈ ಲೋಕದಲ್ಲಿ ಆತನು ಮನುಷ್ಯನ ಅವತಾರವಾಗಿ ಬರ್ಲಿಕ್ಕೆ ಹಾಗಾಗಿ ಆತನಲ್ಲಿ ಯಾವುದೇ ಪಾಪ ಇರ್ಲಿಲ್ಲ ಅದು ಆದಾಮಂದೋ ಯೋಸೆಫಂದೋ ಅಥವಾ ಏನು ಯೋಸೆಫನ ರಕ್ತವನ್ನು ಹಂಚ್ಕೊಂಡು ಹುಟ್ಟಿದಿದ್ರೆ ಅದು ಯೇಸ್ವಾಮಿ ಕೂಡ ಪಾಪಿ ಆಗ್ತಾ ಇಲ್ಲ ಯಾಕಂದ್ರೆ ಮೂಲ ಪಾಪ ಅನ್ನೋದು ಯೇಸ್ವಾಮಿ ಮೇಲೆ ಇರ್ತಿತ್ತು ಆದ್ರೆ ಅವ ಯೋಸೆಫನ ರಕ್ತವನ್ನು ಹಂಚಿಕೊಳ್ಳದೆ ಹುಟ್ಟಿದ್ರಿಂದಲೇ ಯೇಸು ಸ್ವಾಮಿಯಲ್ಲಿ ಯಾವ ಪಾಪನೂ ಇಲ್ಲ ಮೂಲ ಪಾಪ ಇಲ್ಲ ಪೂರ್ವಿಕರ ಪಾಪ ಇಲ್ಲ ಮತ್ತು ವಾಸ್ತವ ಪಾಪ ಕೂಡ ಯೇಸು ಸ್ವಾಮಿಯಲ್ಲಿ ಯಾವುದು ಇರ್ಲಿಲ್ಲ ಹಾಗಾಗಿ ಆತನು ಪರಿಶುದ್ಧ ದೇವರು ನಾನು ಸಂಪೂರ್ಣನಾಗಿರುವ ಹಾಗೆ ನೀವು ಸಂಪೂರ್ಣರಾಗಿರ್ಬೇಕು ಪರಿಪೂರ್ಣರಾಗಿರ್ಬೇಕು ನಾನು ಪರಿಶುದ್ಧನಾಗಿರುವ ಹಾಗೆ ನೀವು ಪರಿಶುದ್ಧರಾಗಿರ್ಬೇಕು ಅನ್ನೋದು ದೇವರು ಹೇಳೋದು ಸೊ ಆತನೊಬ್ಬನೇ ಪರಿಶುದ್ಧನೇ ಆತನಲ್ಲಿ ಇರುವವರು ಪರಿಶುದ್ಧರಾಗಿರ್ತಾರೆ ಅಂತ ಮತ್ತೆ ನಮಗಾಗಿ ಆತನು ಬಲಿಯಾಗ್ತಾನೆ ನಾವು ಸಾಯ್ಬೇಕಾಗಿರೋ ಸ್ಥಳದಲ್ಲಿ ಯೇಸು ಕ್ರಿಸ್ತನು ಬಂದು ಸಾಯ್ತಾನೆ ಅದಕ್ಕೋಸ್ಕರನೇ ಆತನೊಬ್ಬನೇ ರಕ್ಷಕನು ಅಂತ ಹೇಳೋದು ನಾವು ಸಾಯ್ಬೇಕಾಗಿರೋ ಸ್ಥಳದಲ್ಲಿ ಆತನು ಸತ್ತು ಆತನು ಪುನರುತ್ಥಾನವಾಗ್ತಾನೆ ಆಮೇನ್ ಇದು ಸುವಾರ್ತೆ ಸತ್ತವ್ರು ಯಾರು ಕೂಡ ರಕ್ಷಕರಾಗೋದಿಲ್ಲ ನಮಗೋಸ್ಕರ ಸತ್ತವ್ರು ಯಾರು ರಕ್ಷಕರಾಗೋದಿಲ್ಲ ಆದ್ರೆ ನಮಗೋಸ್ಕರ ಸತ್ತು ಬದುಕ್ ಬಂದಿದಾರಲ್ಲ ಅವರು ನಿಜವಾದ ರಕ್ಷಕರು ಅವರು ನಿಜವಾದ ದೇವರು ಅಂತ ಹೇಳಲಿಕ್ಕೆ ಸಾಧ್ಯವಾಗುತ್ತೆ ಅನೇಕರು ನಮಗೋಸ್ಕರ ಪ್ರಾಣ ಕೊಡ್ಬೋದು ಆದ್ರೆ ನಮ್ಮ ಪ್ರಾಣವನ್ನು ಉಳಿಸೋದಕ್ಕೋಸ್ಕರ ಆತನು ಸತ್ತು ಆತನ ಮತ್ತೆ ಎದ್ದು ಬಂದಿದ್ದಾರೆ ಎಂಬುದನ್ನು ನೋಡ್ತೀವಿ ನಾವು ದೇವ್ರ ನಾಮಕ ಸ್ತೋತ್ರ ಇದೇ ಒಂದು ಆಧಾರ ದೊಡ್ಡ ಆಧಾರ ಏನು ಯೇಸುವೆ ಕ್ರಿಸ್ತನು ಯೇಸುವೆ ಒಬ್ಬನೇ ರಕ್ಷಕನು ಅನ್ನೋದಕ್ಕೆ ನಿಜವಾದ ಆಧಾರ ಆತನ ಪುನರುತ್ಥಾನ ಆತನು ಮನುಷ್ಯನಾಗಿ ಬಂದ ಬೇರೆಯವರು ಕೂಡ ಮನುಷ್ಯನ ಅವತಾರಿಯಾಗಿ ಬಂದಿದ್ದಾರೆ ಅನ್ಕೊಳ್ಳಿ ಈಗ ಮತ್ತೆ ಪಾಪ ಇಲ್ಲ ಅಂದ್ರೆ ಬೇರೆಯವರಲ್ಲೂ ಪಾಪ ಇಲ್ಲ ಅಂತ ಕೆಲವರು ಹೇಳ್ಬೋದು ಆ ಮೂಲ ಪಾಪದ ಅರಿವಿಲ್ಲ ಇಲ್ಲ ಅವ್ರಿಗೆ ಮೂಲ ಪಾಪದ ಅರಿವಿಲ್ಲ ಪೂರ್ವಿಕರ ಪಾಪದ ಅರಿವಿಲ್ಲ ಒಂದ್ ವೇಳೆ ಅವ್ರೇನಾದ್ರೂ ಯಾವ ಪಾಪ ಮಾಡದೆ ನಿಷ್ಠಾವಂತರಾಗಿದ್ದಾರೆ ಅನ್ನೋದ್ರ ಮೂಲಕ ಅವರು ಪರಿಶುದ್ಧರಾಗೋದಕ್ಕೆ ಸಾಧ್ಯ ಇಲ್ಲ ಆದ್ರೆ ಸತ್ತಿದ್ದಾರೆ ಅನೇಕರು ಒಳ್ಳೊಳ್ಳೆಯವರು ನಾವು ಯಾವ ತಪ್ಪು ಮಾಡದೆ ನಿಷ್ಠಾವಂತರಾಗಿ ಒಳ್ಳೆಯವರಾಗಿ ಬದುಕಿರೋರು ಇರಬಹುದು ಈ ಲೋಕದಲ್ಲಿ ಆದ್ರೆ ಅವ್ರು ಸತ್ತು ಸಮಾಧಿ ಆಗ್ಬಿಟ್ಟಿದ್ದಾರೆ ಮನುಷ್ಯರ ಪಾಪಕ್ಕೋಸ್ಕರ ಸತ್ತಿಲ್ಲ ಸೈತಾನನ ನಾಶ ಮಾಡೋದಿಕ್ಕಾಗಿ ಅಲ್ಲ ಯೇಸು ಸ್ವಾಮಿ ಬಂದಿದ್ದು ಆ ಬೇರೆಯವ್ರು ಬಂದಿದ್ದು ಆದ್ರೆ ಯೇಸು ಸ್ವಾಮಿ ಮಾತ್ರನೇ ನಮಗೋಸ್ಕರ ಬಂದು ನಾವು ಸಾಯ್ಬೇಕಾದ ಸ್ಥಳದಲ್ಲಿ ಆತನ ಸತ್ತು ಪುನರುತ್ಥಾನನಾಗಿ ಎದ್ದು ಬಂದಿದ್ದಾನೆ ಸೊ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಅದು ಯೇಸು ಕ್ರಿಸ್ತನಲ್ಲದೆ ಬೇರೆ ಯಾರು ಅಲ್ಲ ಕೇವಲ ಯೇಸು ಕ್ರಿಸ್ತನು ಮಾತ್ರನೇ ನಮ್ಮ ರಕ್ಷಕನಾಗಿದ್ದಾನೆ ದೇವರ ವಾಕ್ಯ ಕೇಳ್ತಿರುವಂತ ಪ್ರತಿಯೊಬ್ಬ ರೆಮ್ನೆಂಟ್ಸ್ ಕೂಡ ಈ ಸತ್ಯವನ್ನ ಬಲವಾಗಿ ಹೃದಯದಲ್ಲಿ ಮುದ್ರೆ ಮಾಡ್ಕೋಬೇಕು ಸೊ ಕೊನೆಯದಾಗಿ ನಾಲ್ಕನೇ ಪಾಯಿಂಟ್ ನೋಡುವಾಗ ದೇವರು ನನಗೆ ಕೊಟ್ಟ ರಕ್ಷಣೆ ಏನು ಏನು ದೇವರ ರಕ್ಷಣೆ ಅಂತ ಹೇಳಿದ್ರೆ ತುಂಬಾ ಸಲ ರಕ್ಷಣೆ ಹೊಂದಿದ್ಯಾ ನೀನು ನೀನ್ ರಕ್ಷಣೆ ಹೊಂದಿದ್ಯಾ ಅಂತ ಕೇಳ್ತಿರ್ತೀವಿ ಸಭೆಯಲ್ಲಿ ಹೌದು ರಕ್ಷಣೆ ಅಂದ್ರೆ ಏನು ತುಂಬಾ ಜನ ತಿಳ್ಕೊಳ್ಳೋದು ಗೊತ್ತಾ ದೀಕ್ಷಸನ ತಗೊಂಡ್ರೆ ರಕ್ಷಣೆ ಹೊಂದ್ಕೊಂಡಂಗೆ ಅಂತ ದೀಕ್ಷಸನ ತಗೊಳ್ಳೋದ್ರಿಂದ ರಕ್ಷಣೆ ಅಂತ ಅಲ್ಲ ಇಲ್ಲಿ ಸರಿಯಾದ ಅರಿವಿರ್ಬೇಕು ನಮಗಾಗ್ಲಿ ನಮ್ಮ ಸಭೆಗೆ ಬರೋರ್ಗಾಗ್ಲಿ ಸರಿಯಾದ ಅರ್ಥ ತಿಳ್ಕೊಂಡಿರ್ಬೇಕು ರಕ್ಷಣೆ ಅಂದ್ರೆ ಏನು ರಕ್ಷಣೆ ಹೊಂದೋದಂದ್ರೆ ಏನು ಅಂದ್ರೆ ಮೂಲ ಪಾಪ ವಾಸ್ತವ ಪಾಪ ಪೂರ್ವಜರ ಪಾಪಗಳಿಂದ ಬಿಡುಗಡೆ ಆಗಿದ್ದೀವಿ ಅನ್ನೋ ನಂಬಿಕೆ ನಮ್ಗಿರ್ಬೇಕು ಕ್ರಿಸ್ತನಿಂದಲೇ ಆ ಬಿಡುಗಡೆ ಸಿಕ್ಕಿದೆ ಅಂತ ಎರಡನೇದಾಗಿ ಸೈತಾನನ ಶಕ್ತಿಯಿಂದಲೂ ಮತ್ತು ವಿಧಿಯಿಂದ ವಿಧಿ ಅಂದ್ರೆ ಏನು
ನಾವೆಲ್ಲರೂ ನರಕಕ್ಕೆ ಹೋಗ್ಬೇಕಾಗಿತ್ತು. ಅದು ನಮ್ಮ ವಿಧಿ ಆಗಿತ್ತು, ನಮ್ಮ ತಲೆ ಬರಹ ಹಣೆ ಬರ ಆಗಿತ್ತು. ಏನದು ಹಣೆ ಬರ ಅಂದ್ರೆ, ಆದಮನ ಸಂತತಿಯಲ್ಲಿ ಹುಟ್ಟಿದವರೆಲ್ಲರೂ ಕೂಡ ಪಾಪಿಗಳಾಗಿದ್ರು, ಅವರೆಲ್ಲ ಸತ್ಯಲ್ಲಿ ಹೋಗ್ತಿದ್ರು ನರಕಕ್ಕೆ ಹೋಗ್ತಿದ್ರು. ಇದು ಅವರ ವಿಧಿ ಬರಹ, ಅವರ ಹಣೆ ಬರ. ಆ ಹಣೆ ಬರವನ್ನ ದೇವರು ಬದಲಾಯಿಸಿದ್ರು. ಆ ಸೈತಾನನ ಬಲವನ್ನ ಮುರಿದು ಜನರಿಗೆ ಸಾಯಕ್ ಮುಂಚೆ ಆ ನರಕಕ್ಕೆ ಹೋಗದೆ ಬಿಡಿಸ್ಕೊಳ್ಳೋದಕ್ಕೆ ದೇವರು ಒಂದು ಮಾರ್ಗವನ್ನ ಮಾಡಿದ್ರು. ಅದೇ ಭವಿಷ್ಯದಲ್ಲಿ ಅಂದ್ರೆ ನಾವು ಸತ್ತ ಮೇಲೆ ಪರಲೋಕಕ್ಕೆ ಹೋಗೋದಕ್ಕೆ ಅದು ದಾರಿ ಮಾಡ್ತು. ಆ ರಕ್ಷಣೆ ಹೊಂದಿದವ್ರು ಮಾತ್ರನೇ, ಯಶಸ್ವಾಮಿನ ನಂಬೋರು ಈ ಎಲ್ಲ ಮೂರು ತರದ ಪಾಪಗಳಿಂದ ಸಂಪೂರ್ಣ ಬಿಡುಗಡೆ ಹೊಂದಿದ್ದಾರೆ, ಅದು ರಕ್ಷಣೆ. ಯಶಸ್ವಾಮಿನ ನಂಬಿ ರಕ್ಷಣೆ ಹೊಂದೋದು ಅಂದ್ರೆ ಸೈತಾನನಿಂದಲೂ ವಿಧಿಯಿಂದಲೂ ಬಿಡಿಸ್ಕೊಳ್ಳೋದು. ಯಶಸ್ವಾಮಿಯಲ್ಲಿ ರಕ್ಷಣೆ ಹೊಂದೋದು ಅಂದ್ರೆ ನಾವು ಪರಲೋಕಕ್ಕೆ ಹೋಗೋದು, ಅಂದ್ರೆ ನರಕದಿಂದ ತಪ್ಪಿಸ್ಕೊಂಡು ನಾವು ಪರಲೋಕಕ್ಕೆ ಹೋಗೋದನ್ನ ನಿಜವಾದ ರಕ್ಷಣೆ ಅಂತ ಕರಿತೀವಿ. ಸೊ ಮುಕ್ತಾಯದಲ್ಲಿ ನಾವು ನೋಡುವಾಗ, ನಾವು ದೇವರು ರಕ್ಷಿಸಿದ ಮಕ್ಕಳು ಎಲ್ಲರೂ ಕೂಡ ನಂಬಬೇಕು. ನಮ್ಮನ್ನ ದೇವರು ರಕ್ಷಿಸಿದ್ದಾರೆ ಮತ್ತು ಜಗತ್ತು ಮತ್ತು ಸೈತಾನನ ವಿರುದ್ಧ ಜಯದ ಆಶೀರ್ವಾದವನ್ನು ನಾವು ಆನಂದಿಸುವರಾಗಿರ್ಬೇಕು. ಅಂದ್ರೆ ಈಗ ಈ ಲೋಕದಲ್ಲಿ ನಾವು ರಕ್ಷಣೆ ಹೊಂದಿದೀವಿ, ಈಗ ಸತ್ಯ ಸುವಾರ್ತೆ ಏನಂತ ತಿಳ್ಕೊಂಡಿದೀವಿ. ಹಾಗಾದ್ರೆ ನಾವು ಏನನ್ನ ಆನಂದಿಸ್ಬೇಕು, ಬದುಕುವ ಅಷ್ಟು ದಿನಗಳು ಏನಲ್ಲಿ ಆನಂದಿಸ್ಬೇಕು, ನಮ್ಮ ಆನಂದ ಏನಾಗಿರ್ಬೇಕು ಅಂತ ಹೇಳಿದ್ರೆ ದೇವರನ್ನ ಆರಾಧನೆ ಮಾಡೋದು. ನಾನು ಆಗ್ಲೇ ಹೇಳಿದೆ, ಆರಾಧನೆಯ ಸಮಯ ತುಂಬಾ ಮುಖ್ಯವಾದದ್ದು. ಚಿಕ್ಕ ಮಕ್ಕಳೆಲ್ಲರೂ ಕೂಡ ಬೇರೆ ಸಭೆಗಳಲ್ಲಿ ಸುವಾರ್ತೆ ಗೊತ್ತಿಲ್ದಿರೋರು ಆಟ ಆಡ್ಕೊಳ್ಳೋದು, ಅಲ್ಲಿ ಇಲ್ಲಿ ಓಡೋದು, ಎದ್ದೇಳೋದು, ಪ್ರೇಯರ್ ಮಾಡುವಾಗ ಕಣ್ಣು ತೆರ್ಕೊಂಡು ಬೇರೆಯವ್ರ ಹತ್ರ ಮಾತಾಡ್ಕೊಂಡಿರೋದು, ಜೂಮ್ ಮೀಟಿಂಗ್ ಅಲ್ಲಿ ಕೂಡ ನೀವ್ ಯಾರು ಆತರ ಮಾಡಬಾರ್ದು ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ. ಪ್ರೇಯರ್ ಅಂದ್ರೆ ಪ್ರೇಯರೇ, ಈಗ ಜೂಮ್ ಮೀಟಿಂಗ್ ಅಲ್ಲಾದ್ರೂ ಪ್ರೇಯರೇ, ಚರ್ಚ್ ಅಲ್ಲಾದ್ರೂ ಪ್ರೇಯರೇ. ಇಲ್ಲ ನೀವು ಸ್ಕೂಲ್ ಅಲ್ಲಿ ಕಾಲೇಜ್ಗಳಲ್ಲಿ ಇರುವಷ್ಟು ಏನು ಸೈಲೆನ್ಸ್ ಆಗಿ ಈ ಒಂದು ಪ್ರಾರ್ಥನೆಗಳಲ್ಲಿ ಇರಲ್ಲ ಅನೇಕ್ಸ್ ಅಲ್ಲಿ. ಸೊ ಹಾಗಾಗಿ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಈಗ ಪಾಸ್ಟರ್ ನೋಡಿದ್ರೆ ಮಾತ್ರ ನಾನು ಕರೆಕ್ಟ್ ಆಗಿ ಕೂತ್ಕೋಬೇಕು, ಇಲ್ಲ ಅಪ್ಪ ಅಮ್ಮ ನೋಡಿದ್ರೆ ಮಾತ್ರ ನಾನು ಕರೆಕ್ಟ್ ಆಗಿ ಪ್ರೇಯರ್ ಮಾಡ್ಬೇಕು ಅಲ್ಲ. ಈ ನೀನ್ ದೇವ್ರ ಮಗಳು, ನೀನ್ ದೇವ್ರ ಮಗ, ಹಾಗಾಗಿ ದೇವ್ರ ಮುಂದೆ ನೀನ್ ಭಯಭಕ್ತಿಯಿಂದ ಇರ್ಬೇಕು. ನೀನ್ ನಂಬ್ತಿದ್ಯಾ ದೇವ್ರ ನಿನ್ನ ನೋಡ್ತಿದ್ದಾನೆ ಅಂತ ಹೇಳಿದ್ರೆ, ದೇವ್ರ ನಿನ್ ಜೊತೆ ಇದ್ದಾರೆ ಅಂತ ನೀನ್ ನಂಬ್ತಿದ್ಯಾ ಅಂದ್ರೆ ಪ್ರಾರ್ಥನೆ ಮಾಡುವಾಗ ನಿಜವಾಗ್ಲು ಸೀರಿಯಸ್ ಆಗಿ ಮಾಡ್ಬೇಕು. ಒಂದು ಒಂದು ಈಗ ಮುಸ್ಲಿಂ ಅವ್ರು ಪ್ರಾರ್ಥನೆ ಮಾಡ್ತಾರೆ, ಎಷ್ಟು ಭಯಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ ನೋಡ್ತಿಲ್ವಾ ನಾವು? ಸ್ನಾನ ಮಾಡ್ಕೊಂಡು ಒಂದು ಒಳ್ಳೆ ಬಟ್ಟೆ ಹಾಕೊಂಡು ನಮಾಜ್ ಮಾಡಕ್ಕಂತ ಹೋದಾಗ ಅವ್ರು ಏನೇ ಕೆಲಸ ಕಾರ್ಯ ಇದ್ರು ಎಲ್ಲವನ್ನ ಬಿಟ್ಟು ಅವ್ರು ಹೋಗಿ ಅದು ನಮಾಜ್ ಮಾಡ್ಬಿಟ್ಟು ಬರ್ತಾರೆ. ಹಿಂದೂಗಳು ಎಷ್ಟು ಚೆನ್ನಾಗಿ ರೆಡಿ ಆಗಿ ಹೋಗ್ಬಿಟ್ಟು ಅವ್ರು ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಅಂದ್ರೆ ಸುಳ್ಳನ್ನ ಮಾಡ್ತಿರುವಂತ ಸರಿಯಾದದ್ದು ಅಲ್ಲದ್ದು, ಅದು ತಪ್ಪಾದದ್ದು, ಆದ್ರೂ ಅದನ್ನ ಅಷ್ಟೊಂದು ಭಯಭಕ್ತಿಯಿಂದ ಮಾಡ್ತಿದ್ದಾರೆ. ನೀನು ನಾನು ಸರಿಯಾದದ್ದನ್ನ ಮಾಡ್ತಿರೋದು, ಸರಿಯಾದ ದೇವರನ್ನ ಮಾಡ್ತಿರೋದು, ಸತ್ಯವನ್ನ ಇಟ್ಕೊಂಡು ಮಾಡ್ತಿರೋದು. ಹಾಗಾದ್ರೆ ನಾವಿನ್ನೆಷ್ಟು ಭಯಭಕ್ತಿಯಾಗಿ ಮಾಡ್ಬೇಕು ದೇವರನ್ನ? ದಯಮಾಡಿ ನಮ್ಮ ಮಕ್ಕಳೆಲ್ಲರೂ ಕೂಡ ಆರಾಧನೆಯ ಸಮಯ ಅದು ದೇವರ ಮುಂದೆ ದೇವರನ್ನ ಆರಾಧನೆ ಮಾಡುವಂತದ್ದು ನಾವು. ಹಾಗಾಗಿ ತುಂಬಾ ಭಯಭಕ್ತಿಯಲ್ಲಿ ಇದ್ದು ನೀವು ಸಾಕ್ಷಿ ಆಗಿರ್ಬೇಕು. ಸತ್ಯ ಸುವಾರ್ತೆನ ಕೇಳ್ತಿದ್ರ, ನಿನಗೇನ್ ಗೊತ್ತು ಸತ್ಯ ಸುವಾರ್ತೆ, ಏನ್ ಸತ್ಯ ಸುವಾರ್ತೆ ಅಂತ ವಾರ ವಾರ ನಾವು ಕೇಳ್ತಾ ಇದೀವಿ, ಆದ್ರೆ ಬದಲಾವಣೆ ಇಲ್ಲ ಅಂದ್ರೆ ಹೇಗೆ? ಸೊ ಹಾಗಾಗಿ ಇನ್ನು ಮೇಲೆ ಆರಾಧನೆಯ ಸಮಯ ತುಂಬಾ ಪ್ರಾಮುಖ್ಯದ ಸಮಯ. ಪ್ರೈಮ್ ಟೈಮ್ ಅಂತ ಏನ್ ಹೇಳ್ತೀವಿ, ನ್ಯೂಸ್ ಅಲ್ಲಿ ಕೂಡ ಬರುತ್ತೆ ಪ್ರೈಮ್ ಟೈಮ್, ತುಂಬಾ ಮುಖ್ಯವಾದ ಸಮಯ ಅಂತ. ಸೊ ಆರಾಧನೆ ಅನ್ನೋದು ಮುಖ್ಯವಾದ ಸಮಯ. ನೀನು ದೇವರನ್ನ ಆರಾಧನೆ ಮಾಡೋದು ಈ ರಕ್ಷಣೆಗೋಸ್ಕರ, ದೇವ್ರು ಕೊಟ್ಟ ಜಯಕ್ಕೋಸ್ಕರ ನಿನ್ನ ದೇವರನ್ನ ಆರಾಧನೆ ಮಾಡೋದು. ಪ್ರಾರ್ಥನೆ ಸಮಯ ತುಂಬಾ ಮುಖ್ಯ. ಪ್ರಾರ್ಥನೆಯಲ್ಲಿ ಆನಂದಿಸ್ಬೇಕು ನೀನು ದೇವ್ರಿಗೋಸ್ಕರ. ದೇವ್ರ ಹತ್ರ ಪ್ರಾರ್ಥನೆ ಮಾಡುವಾಗ ದೇವ್ರು ಮಾಡಿರುವಂತ ಉಪಕಾರಗಳನ್ನ ಸ್ತುತಿಸುತ್ತಾ ಆರಾಧಿಸುತ್ತಾ ಈ ಒಂದು ಲೋಕ ಸುವಾರ್ಥೀಕರಣಕ್ಕಾಗಿ, ನಮ್ಮ ದೇಶದ ಸುವಾರ್ಥೀಕರಣಕ್ಕಾಗಿ ಪ್ರಾರ್ಥಿಸೋದು. ಸ್ತುತಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಥ್ಯಾಂಕ್ಸ್ ಹೇಳ್ಬೋದು ದೇವ್ರಿಗೆ. ಅದಕ್ಕೆ ಕೃತಜ್ಞತಾ ಸ್ತುತಿ ಮಾಡ್ಬೇಕು ಪ್ರತಿ ವಿಷಯದಲ್ಲೂ ಕೂಡ. ಇವತ್ತು ನಾವು ಬದುಕ್ತಿದೀವಿ ಅಂದ್ರೆ ದೇವ್ರಿಗೆ ಸ್ತೋತ್ರ, ದೇವ್ರ ಕೃಪೆಯಿಂದಲೇ ನಾವಿದ್ದೀವಿ. ರಕ್ಷಣೆ ಹೊಂದಿದೀವಿ ಅಂದ್ರೆ ಎಷ್ಟೋ ಜನ ರಕ್ಷಣೆ ಹೊಂದಿಲ್ಲ, ನಾವು ಹೊಂದಿದೀವಿ ಅಂದ್ರೆ ದೇವ್ರಿಗೆ ಸ್ತುತಿ ಮಾಡ್ಬೇಕು. ಮತ್ತೆ ದೇವ್ರ ವಾಕ್ಯದಲ್ಲಿ ನಾವು ಆನಂದ ಮಾಡುವರಾಗಿ, ದೇವ್ರ ವಾಕ್ಯ ನಮ್ಗೆ ಸಿಕ್ಕಿದ್ದು ಅದು ಅಮೂಲ್ಯವಾದದ್ದು. ಕೆಲವರು ದುಡ್ಡು ಸಿಕ್ಕಿದ್ರೆ ಖುಷಿ ಪಡ್ತಾರೆ, ಆಸ್ತಿ ಸಿಕ್ಕಿದ್ರೆ ಖುಷಿ ಪಡ್ತಾರೆ, ಜಾಬ್ ಸಿಕ್ಕಿದ್ರೆ ಖುಷಿ ಪಡ್ತಾರೆ. ಏನು ಈಗ ಸ್ಕೂಲ್ ಅಲ್ಲಿ ಇರುವಾಗ ನೀವು ಒಳ್ಳೆ ಮಾರ್ಕ್ಸ್ ತಂದಿದ್ರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಒಂದು ಒಳ್ಳೆ ಬಟ್ಟೆ ಸಿಕ್ತು ಅಂದ್ರೆ ಖುಷಿ, ಒಳ್ಳೆ ಫೋನ್ ಸಿಕ್ತು ಅಂದ್ರೆ ಖುಷಿ. ಸೊ ಈ ತರ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಅಷ್ಟೊಂದು ಖುಷಿ ಪಡ್ತೀವಲ್ಲ, ನಿಜವಾದ ಆನಂದ ಯಾವ್ದು ಗೊತ್ತಾ ನಮ್ಗೆ? ದೇವ್ರ ವಾಕ್ಯ. ದೇವ್ರ ವಾಕ್ಯದಲ್ಲಿ ನಾವು ಆನಂದ ಪಡೋರಾಗಿರ್ಬೇಕು ಅನ್ನೋದನ್ನ ನೋಡ್ತೀವಿ. ಮತ್ತೆ ಸುವಾರ್ತಾ ಸೇವೆಯಲ್ಲಿ ಆನಂದಿಸ್ಬೇಕು, ಸೇವೆ ಮಾಡೋದ್ರಲ್ಲಿ ಖುಷಿ ಇರ್ಬೇಕು, ನಾವು ದುಃಖ ಇರಬಾರ್ದು. ಬೇಜವಾಬ್ದಾರಿಯಿಂದನೋ ಇನ್ನೊಂದು ಸೋಂಬೇರಿತನದಿಂದಲೂ ನಾವು ಸೇವೆಯಲ್ಲಿ ಇರಬಾರ್ದು. ಸೊ ನಾವು ನಮ್ಮನ್ನ ದೇವ್ರು ಇಟ್ಟಿರೋದು ಸೇವೆ ಮಾಡೋದಕ್ಕೆ. ನಾವ್ ಇವಾಗ ದೇವ್ರ ಬಗ್ಗೆ ತಿಳ್ಕೊಂಡಿದೀವಿ, ರಕ್ಷಣೆ ಹೊಂದಿದೀವಿ. ನಿಮ್ಗೆ ಗೊತ್ತಾ, ನಮ್ಮವರೇ ದೇವ್ರ ನಂಬಿಲ್ಲ, ಇನ್ನು ನಮ್ಮ ಕುಟುಂಬದವರೇ, ನಮ್ಮ ಫ್ರೆಂಡ್ಸೇ ದೇವ್ರ ನಂಬಿಲ್ಲ. ಅವರೆಲ್ಲ ನರಕಕ್ಕೆ ಹೋಗ್ತಾರೆ ನಾವು ಹೇಳಿಲ್ಲ ಅಂದ್ರೆ.
ಇವತ್ ನೀನು ನಾನು ಸುವಾರ್ತೆ ಕೇಳಿದೀವಿ, ರಕ್ಷಣೆ ಹೊಂದಿದೀವಿ. ನಮ್ಮ ಹಾಗೆ ಯಾರು ಸುವಾರ್ತೆ ಕೇಳದೆ ಇರೋರು ಇದಾರೆ, ಅವ್ರು ನಾ ಸುವಾರ್ತೆ ಹೇಳಿಲ್ಲ ಅಂದ್ರೆ ಅವರು ನರಕಕ್ಕೆ ಹೋಗ್ತಾರೆ. ಸೊ ಅದಕ್ಕಾಗಿ ನಾವು ಒಂದು ವೇಳೆ ಇದನ್ನೆಲ್ಲ ನಾವು ಮಾಡಿಲ್ಲ ಅಂದ್ರೆ ಆತ್ಮಿಕ ಸಮಸ್ಯೆಗಳನ್ನೋದು ಬರುತ್ತೆ, ಬಲಹೀನತೆಗಳನ್ನೋದು ಬರುತ್ತೆ. ಸೊ ಈ ಎಲ್ಲ ಬಲಹೀನತೆಗಳನ್ನ, ಈ ಎಲ್ಲ ಆತ್ಮಿಕ ಸಮಸ್ಯೆಗಳನ್ನ ಜಯಿಸಕ್ಕಾಗೋದು ಕೇವಲ ಸುವಾರ್ತೆಯಲ್ಲಿ, ಸುವಾರ್ತೆಯನ್ನ ಅನುಭವಿಸೋದ್ರಲ್ಲಿ ನಾವು ಜಯವನ್ನ ಹೊಂದ್ಕೋಬಹುದು. ಹಾಗಾಗಿ ಸುವಾರ್ತೆಯಲ್ಲಿ ನಾವು ಆಳವಾಗಿ ಬೇರು ಬಿಡ್ಬೇಕು, ಈ ಸತ್ಯ ವಾಕ್ಯಗಳಲ್ಲಿ ನಾವು ಆಳವಾಗಿ ಬೇರು ಬಿಡ್ಬೇಕು ಅನ್ನೋದು ಇವತ್ತಿನ ವಾಕ್ಯ. ಆಮೇಲೆ ದೇವ್ರ ನಾಮಕ್ ಸ್ತೋತ್ರ. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಒಂದ್ ವೇಳೆ ಏನಾದ್ರೂ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಆಮೇಲೆ ಕೇಳ್ಬೋದು. ಈಗ ಫೋರಂ ಮಾಡೋಣ, ಫೋರಂ ಟೈಮ್. ಸಂಜು ಕೇಳ್ತಿದೇನೋ ವಾಕ್ಯ? ಹೌದು ಪಾಸ್ಟರ್, ಮುಗಿತು.